This is surprising. ದಿಂಬಿಗ್ ತಲೆ ಕೊಟ್ಟ ತಕ್ಷಣ ಮಲ್ಕೊಳ್ಳೋ ನೀವು ಇದೇನ್ರಿ ಇವತ್ತು ಹೀಗೆ ಮೊಬೈಲ್ ಹಿಡ್ಕೊಂಡು ಕೂತಿದ್ದೀರಾ? ಅಂತ ಸಂತೋಷದ ಸುದ್ದಿ ಇದ್ರೆ ಅವನು ನನ್ನ ಹತ್ರ ಫಸ್ಟ್ ಹೇಳ್ಕೊಳ್ತಾನೆ. ಯಾವಾಗ ತಾನೇ ನಿಮ್ಮ ಹತ್ರ ಇಂಥ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದಾನೆ ಹೇಳಿ. ಅದೇನೋ ನಿಜ ಬಾನು. ಆದ್ರೆ ಇತ್ತೀಚೆಗೆ ನೀನು ನನ್ನ ಗಮನಿಸಿದ್ಯಾ? ಬಿಜಿ ನನಗೆ ತುಂಬಾ ಹತ್ರ ಆಗ್ತಾ ಇದ್ದಾನೆ. ನನ್ನ ಹತ್ರ ಮನ್ಸು ಬಿಚ್ಚಿ ಮಾತಾಡ್ತಾ ಇದ್ದಾನೆ ಅವನು. ಗೀತಾ ನನ್ನ ಮಗನ್ನ ನನಗೆ ವಾಪಸ್ ಕೊಡ್ತಾಳೆ ಬಾನು. ಅದಕ್ಕೆ ಅದು ಏನು ಬೇಕಾದರೂ ಆಗಲಿ, ಬಿಜಿ ಬದುಕಲ್ಲಿ ಗೀತಾ ಇರಲೇಬೇಕು ಬಾನು. ಏಯ್, ಯಾರದು ಗಲಾಟೆ ಮಾಡ್ತಿರೋದು? ಇಲ್ಲೇ ಕೂತಿದ್ದೀನಿ, ಎಲ್ಲೂ ಹೋಗಿಲ್ಲ. ಏಯ್ ಪಿಳ್ಳೆಗಡ, ಏನದು ಗಲಾಟೆ? ಮನ್ಸಿನ ಒದ್ದಾಟ ನನಗೆ ಅರ್ಥ ಆಗುತ್ತೆ ವಿಜಿ. ನೀನ್ ಪ್ರೀತಿಸಿರೋ ಈ ಮನ್ಸಿಗೆ ನೀ ನನ್ನನ್ನ ಎಷ್ಟು ಪ್ರೀತಿಸ್ತೀಯ ಅಂತ ಅರ್ಥ ಆಗುತ್ತೆ. ಆದ್ರೆ ಏನ್ ಮಾಡ್ಲಿ, ನಾವಿಬ್ರಿ ಸಮಾಜದ ಮಧ್ಯೆ ಬದುಕಬೇಕಾದವರು. ನಮ್ ಪ್ರೀತಿ ಬಗ್ಗೆ ಸಮಾಜ ಕೇವಲ ಮಾತಾಡೋದನ್ನ ಕೇಳೋಕ್ ಆಗಲ್ಲ. ಮೊದ್ಲಿಂದನೂ ಸ್ವಾಭಿಮಾನನ ನಾನು ಉಸಿರಾಗಿಸ್ಕೊಂಡು ಬಂದಿರೋ ನನ್ಗೆ ಅದಕ್ಕೆ ಯಾರಾದ್ರೂ ಅವಮಾನ ಮಾಡಿದ್ರೆ ಸಹಿಸ್ಕೊಳಕ್ ಆಗಲ್ಲ. ಅದಕ್ಕೆ ನನ್ನ ಕ್ಷಮಿಸು, ನಾವಿಬ್ರು ಒಂದಾಗೋಕೆ ಸಾಧ್ಯನೇ ಇಲ್ಲ ವಿಜಿ. ಇರೋ ಪ್ರೀತಿನ ಇಲ್ಲ ಅಂತ ಹೇಳ್ತಿರೋ ಪಾಪಿ ನಾನು. ನನ್ನನ್ನ ಕ್ಷಮಿಸು ವಿಜಿ. ಗೀತಾ, ನಿನ್ ಗಂಡನ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಯಾಕ್ರೆ ನನ್ ಗಂಡ ಗಂಡ ಅಂತ ನನ್ ಜೀವ ತಿಂತೀರಾ? ಸುಮ್ನೆ ಇರೇ ಶರಣ್ಯ, ಇದ್ದಾಗ ಹೇಳಿದ್ರೆ ಅವಳಿಗೆ ಉರಿಯುತ್ತೆ ಅಂತ ಗೊತ್ತಿಲ್ವಾ ನಿನ್ಗೆ? ಇಲ್ದಿರೋದನ್ನ ಇರೋ ಹಾಗೆ ಹೇಳಿದ್ರೆ ನನಗ್ ಕೋಪ ಬರುತ್ತೆ. ಆರ್ಗ್ಯುಮೆಂಟ್ ಬೇಡ. ನಮ್ಮ ಹತ್ರ ನೀನು ವಿಜಯ್ ಬಗ್ಗೆ ಯೋಚಿಸ್ತಿಲ್ಲ ಅಂತ ಸುಳ್ಳು ಹೇಳಿದ್ರು, ಸತ್ಯ ಏನು ಅಂತ ನಿನ್ ಮನ್ಸಕ್ ಚೆನ್ನಾಗ್ ಗೊತ್ತು ಬಿಡು.